श्रीगुरुभ्यो नमः। हरिः ओम्। यतो जन्माद्यस्य श्रीसंयमानैकविषया तन्त्रस्तन्त्रज्ञो गुरुरपि गुरोर्यश्च जगतां विमूढा यत्तत्त्वं प्रकटमिह विद्धुं सुमनसो मुकुन्दं ध्यायामापहत कृतं स्वमहसा सर्वविघ्नः प्रशमनं सर्वसिद्धिकरं परं सर्वजीवप्रणेतारं वन्दे हृदयतं हरिं करोतु मम कल्याणं हरिर्हयमुकाभिधः दुरुश्चमध्वनामामि भरतोऽस्तु निरन्तरं वाणीते करवाण्यम्बशरणो सर्वदा मद्वाक्यशरणीर्भूयात् श्रीमदाचार्यभामगा समाश्रये गुरुं भक्त्या महाविश्वासपूर्वकं निक्षेपे सर्वभारांश्च गुरो श्रीपादपङ्कजे आनन्दतीर्थवरदे दानवारण्यपावके ज्ञानदायिनि सर्वेशे श्रीनिवासेऽस्तु मे मनः। अत्यन्तपरमपवित्रवागिरुवन्तः भविष्योत्तरपुराणदल्ली बंदिरुवन्तः ವೆಂಕಟಗಿರಿ ಮಹಾತ್ಮೆಯನ್ನ ಶ್ರವಣವನ್ನು ಮಾಡ್ತಾ ಇದ್ದೀವಿ. ನಿನ್ನೆ ದಿವಸ ಬಕುಲಾದೇವಿಯ ಕಥೆಯನ್ನ ನಾವು ಶ್ರವಣ ಮಾಡಿದ್ದೀವಿ. ಬಕುಲಾದೇವಿಯನ್ನ ಶ್ರೀನಿವಾಸ ಸ್ತ್ರೀ ಅಪೇಕ್ಷೆಯಿಂದ ಲೌಕಿಕ ದೃಷ್ಟಿಯಲ್ಲಿ ಹೇಳೋ ಹಾಗೆ ಭಗವಂತ ಅವಳನ್ನ ಕೊಟ್ಕಳಿಸಿದ್ದಾನೆ. ತನ್ನ ಕೆಲಸವನ್ನ ತಾನೇ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಕೊರವಂಜಿ ವೇಷದಿಂದ ಬಂದು ಧರ್ಮದೇವತೆಯಾಗಿ ಬಂದಿದ್ದಾನೆ. ಶತಾನಂದರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ಅಲ್ಲ ನಿನ್ನೆ ಅಲ್ಲಿವರೆಗೂ ಕಥೆಯನ್ನ ಹೇಳಿ ಸ್ವಲ್ಪ ಮುಂದೆ ಹೋಗಿ, ಮುಂದೇನಾಯ್ತು? ನಾವು ಕುತೂಹಲದಿಂದ ಕೇಳ್ತಾ ಇದ್ದೀವಿ. ಭೋಜನಾಂತೆ ಸ್ಮರದ್ದೇವಿ ದೇವಾನ್ ಸ್ವಕುಲ ಪೂಜಿತಾನ್. ಭಗವಂತ ಊಟವನ್ನ ಮಾಡಿದ ಆದ ಮೇಲೆ ಧರ್ಮದೇವಿಯ ಒಂದು ಮಹಾಮಹಿಮೆಯನ್ನು ತಿಳಿಸ್ತಾರೆ. ಕ್ಷೇತ್ರಸ್ಥವಾಗಿರುವಂತಹ ಎಲ್ಲರನ್ನ ಸ್ಮರಣೆ ಮಾಡ್ತಾಳೆ ಧರ್ಮದೇವಿ. ಮೊದಲನೇದಾಗಿ ಆದೋ ನಾರಾಯಣಂ ಧ್ಯಾತ್ವಾ ಪಶ್ಚಾತ್ ಲಕ್ಷ್ಮೀ ಪಿತಾಮಹಂ, ಎಲ್ಲ ದೇವತೆಗಳನ್ನ ಭವಿಷ್ಯ ಹೇಳುವಂತ ಕರೆದಿದ್ದಾಳೆ ಧರಣಿದೇವಿ. ಆ ಭವಿಷ್ಯ ಹೇಳೋಕ್ಕಿಂತ ಮುಂಚೆ ಪ್ರಾರಂಭದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡ್ತಾನೆ. ಭಗವಂತನೇ ತನ್ನ ರೂಪವನ್ನ ಸ್ಮರಣೆ ಮಾಡಿಕೊಳ್ತಾನೆ. ನಾರಾಯಣ ಲಕ್ಷ್ಮೀ ಪಿತಾಮಹ ಬ್ರಹ್ಮದೇವರು, ಸರಸ್ವತಿ ಉಮಾಕಾಂತ ರುದ್ರದೇವರು, ಇಂದ್ರಾದಿ ಸಕಲ ದೇವತೆಗಳು, ಋಷಿಗಳು, ಗಂಧರ್ವರು ಎಲ್ಲರನ್ನ ಸ್ಮರಣೆ ಮಾಡ್ತಾನೆ ಭಗವಂತ. ಜೊತೆಗೆ ಬಿಂದು ಮಾಧವ, ಬಹಳ ಪ್ರಖ್ಯಾತವಾಗಿರುವಂತಹ ಕಾಶಿಯ ಬಿಂದು ಮಾಧವನ ಸ್ಮರಣೆಯಾಗಿದೆ ಭವಿಷ್ಯೋತ್ತರ ಪುರಾಣದಲ್ಲಿ ಬಿಂದು ಮಾಧವ. ಇನ್ನು ಗಯಾದಲ್ಲಿರುವಂತಹ ವಿಷ್ಣುಪಾದ, ಆಮೇಲೆ ಪ್ರಯಾಗ ಗೋದಾತೀರ ನಿವಾಸಿಯಾಗಿರುವಂತಹವನು ಭಗವಂತ. ಆಮೇಲೆ ನಾರಸಿಂಹಂ ಜಗನ್ನಾಥಂ ಪಾಂಡುರಂಗಂ ಅಹೋಬಲಂ, ಪಂಡರಾಪುರದಲ್ಲಿ ನೆಲೆಸಿರುವಂತಹ ಪಾಂಡುರಂಗ ಅಹೋಬಲ ನರಸಿಂಹದೇವರ ಸ್ಮರಣೆ. ಆಮೇಲೆ ಶ್ರೀಶೈಲದಲ್ಲಿರುವಂತಹ ಮಲ್ಲಿಕಾರ್ಜುನ, ವೆಂಕಟಗಿರಿಯಲ್ಲಿರುವಂತಹ ರೂಪ, ತನ್ನದೇ ಒಂದು ರೂಪ ಕಾಳಹಸ್ತೇಶ್ವರ ಸ್ಮರಣೆ ಮಾಡ್ತಾನೆ ಭಗವಂತ. ಆಮೇಲೆ ಗಂಗಾ ಗೋದಾವರಿ ಕೃಷ್ಣ ಎಲ್ಲ ನದಿಗಳ ಸ್ಮರಣೆ ಮಾಡ್ತಾನೆ. ಜೊತೆಗೆ ಗೋಕರ್ಣ, ಗೋಕರ್ಣದಲ್ಲಿರುವಂತಹ ಈಶ್ವರನ ಸ್ಮರಣೆ. ಜೊತೆಗೆ ಹರಿಹರೋ ನೃಪೋ ಅಂತ ಇದೆ, ಹರಿಹರ ಕ್ಷೇತ್ರ ತುಂಗಾಭದ್ರಾ ತೀರದಲ್ಲಿರುವಂತಹ ಹರಿಹರ ಕ್ಷೇತ್ರದಲ್ಲಿರುವಂತಹ ತನ್ನ ರೂಪವನ್ನ ಚಿಂತನೆ ಮಾಡ್ತಾನೆ ಭಗವಂತ. ಎಲ್ಲ ಮೂಕಾಂಬಿಕಾ ಕ್ಷೇತ್ರವನ್ನು ಸ್ಮರಣೆ ಮಾಡ್ತಾನೆ. ಎಲ್ಲವನ್ನ ಸ್ಮರಣೆ ಮಾಡಿ ಭಗವಂತ ಹೇಳ್ತಾನೆ, ವಿಳೆದೆಲೆ ಅಡಿಕೆ ದಕ್ಷಿಣೆ ಎಲ್ಲವನ್ನ ಕೊಡು, ಆಮೇಲೆ ನಾನು ಹೇಳ್ತೇನೆ ಅಂತಾನೆ ಭಗವಂತ. ನಾಗವಲ್ಲೇ ದಲೇರ್ಯುಕ್ತಂ ದೇಹಿ ಮೇ ಮಂದಗಾಮಿನಿ ಇತ್ಯುಕ್ತ್ವಾ ಧರಣೀ ದೇವಿ ತಾಂಬೂಲಂ ಪುನರಪ್ಯದಾ. ಭಗವಂತನಿಗೆ ಅಂದ್ರೆ ಕೊರಮಂಜಿಗೆ ಎಲ್ಲವನ್ನ ಕೊಟ್ಟಿದ್ದಾಳೆ. ಧರಣೀದೇವಿ ಪ್ರಶ್ನೆ ಕೇಳ್ತಾಳೆ, ನನ್ನ ಮಗಳು ಹೀಗಾಗ್ಲಿಕ್ಕೆ ಕಾರಣ ಏನು, ದಯವಿಟ್ಟು ಅದನ್ನ ತಿಳಿಸಬೇಕು ಅಂತ ಕೇಳಿದಾಗ, ಅವಳ ಮನಸ್ಸಿನಲ್ಲಿ ಏನಿದೆ ಅದನ್ನ ಬಿಡಿಸಿ ಹೇಳಬೇಕು ಅಂತ ಕೇಳಿದಾಗ ಅವಳು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಧರ್ಮದೇವಿಯವಾಚ, ಇಲ್ಲ ನಿನ್ನ ಮಗಳು ಕಾಮಜ್ವರದಿಂದ ಪೀಡಿತಳಾಗಿದ್ದಾಳೆ, ಒಬ್ಬ ಕಿರಾತ ರೂಪಧಾರೀಚ ಸಾಕ್ಷಾತ್ ಮನ್ಮತ ಮನ್ಮತಃ. ಕಿರಾತ ರೂಪದಲ್ಲಿ ಬಂದಿರುವಂತಹ ರೂಪ ಲಾವಣ್ಯದಿಂದ ಕೂಡಿರುವಂತಹ
ಆ ರೂಪವನ್ನ ನೋಡಿದ್ದಾಳೆ, ಆತನನ್ನೇ ಮದುವೆ ಆಗಬೇಕು ಅಂತ ಅವಳ ಮನಸ್ಸಿನಲ್ಲಿದೆ. ಸಾಕ್ಷಾತ್ ಮನ್ಮಥನಿಗೆ ಮನ್ಮಥನಾಗಿರುವಂಥವನು ಅಂತಹ ವ್ಯಕ್ತಿಯನ್ನ ನಿನ್ನ ಮಗಳು ನೋಡಿದ್ದಾಳೆ, ಹಾಗಾಗಿ ಅವಳನ್ನ ನೀನು ಅವಳ ಆರೋಗ್ಯ ಸರಿಯಾಗಬೇಕು ಅಂದ್ರೆ ಅವನಿಗೆ ಕೊಟ್ಟು ವಿವಾಹವನ್ನ ಮಾಡಬೇಕು. ಧರಣಿದೇವಿ ಕೇಳ್ತಾಳೆ, ಅಲ್ಲ ಕಿರಾತ ರೂಪಿ ಅಂತ ಹೇಳ್ತಾ ಇದ್ದೀಯ, ಅವನು ಯಾರು, ಅವನ ಕುಲ ಏನು, ಗೋತ್ರ ಏನು, ಎಲ್ಲಿರ್ತಾನೆ, ನಮ್ಗೇನು ಗೊತ್ತಿಲ್ಲಲ್ಲ, ಅವನಿಗೆ ಮದುವೆ ಮಾಡಿಕೊಡು ಅಂತ ಹೇಳ್ತಾ ಇದ್ದೀಯಾ, ಹೇಗ್ ಮದುವೆ ಮಾಡ್ಕೊಳ್ಬೇಕು ಅಂತ ಕೇಳಿದಾಗ ಧರಣಿದೇವಿಗೆ ಆ ಉಪನ್ಯಾಸ ರೂಪದಲ್ಲಿ ಕ್ಲೀನಾಗಿ ಸ್ಪಷ್ಟವಾಗಿ ಹೇಳ್ಬಿಡ್ತಾಳೆ. ವೈಕುಂಠಸ್ಥೋ ಹರಿಸಾಕ್ಷಾತ್ ವರ್ತನೆ ವೆಂಕಟಾಚಲಿ, ವೆಂಕಟಾಚಲದಲ್ಲಿ ಇರೋಂಥವಳು ಅವಳು. ವೈಕುಂಠದಲ್ಲಿ ವಾಸ ಮಾಡುವಂತಹ ಭಗವಂತ ಹರಿ ಸಾಕ್ಷಾತ್ ವೆಂಕಟಾಚಲದಲ್ಲಿ ಬಂದು ನಿಂತಿದ್ದಾನೆ. ಅವನನ್ನ ಶ್ರೀನಿವಾಸ ಇತಿ ಖ್ಯಾತೋ ವಿದ್ಯಾವಾನ್ ಧನವಾನ್ ಬಲಿ, ಅವನನ್ನ ಶ್ರೀನಿವಾಸ ಶ್ರೀನಿವಾಸ ಅಂತ ಕರೀತಾರೆ. ಅಂತಹ ಆ ಪರಮ ಮಂಗಳಕರನಾಗಿರುವಂತಹ ಶ್ರೀನಿವಾಸನನ್ನ ನೀನು ಅಳಿಯನನ್ನಾಗಿ ಮಾಡಿಕೊಳ್ಳಬೇಕು. ಕುದುರೆಯನ್ನ ಈ ಪದ್ಮಾವತಿ ಮತ್ತು ಅವನ ಸಖಿಯರೆಲ್ಲ ಸೇರಿ ಆ ಕುದುರೆಯನ್ನ ಕಲ್ಲಿನಿಂದ ಹೊಡೆದಿದ್ದಾರೆ. ಆದರೂ ರಾಜನಾಗಿರುವಂತಹ ಆ ಆಕಾಶರಾಜನ ಮಗಳಾಗಿರೋದ್ರಿಂದ ಏನೂ ಭಗವಂತ ಅಂದ್ರೆ ಆ ಶ್ರೀನಿವಾಸ ಇವಳಿಗೇನು ತೊಂದರೆಯನ್ನ ಮಾಡಿಲ್ಲ. ಪುತ್ರ ತವ ವರಾರೋಹಿ ಹತೋ ಯಸ್ಯ ಹಯೋತ್ತಮ, ಕುದುರೆಯನ್ನ ಇವರೆಲ್ಲ ಕಲ್ಲಿನಿಂದ ಹೊಡೆದರೂ ಸಹಿತ ಏನೋ ಅವನು ಬೇಸರ ಮಾಡ್ಕೊಂಡಿಲ್ಲ. ಸತ್ಯಂ ವಿದ್ಯೆ ವಚೋ ಮೇಧ್ಯ ದತ್ವಾ ತ್ವಾಂ ಸುಖಮೇಶಸಿ, ನಿನ್ನ ಮಗಳು ಸುಖವಾಗಿರಬೇಕು ಅಂದ್ರೆ ನೀನು ನಿನ್ನ ಮಗಳನ್ನ ಆ ಶ್ರೀನಿವಾಸನಿಗೆ ಕೊಟ್ಟು ವಿವಾಹವನ್ನ ಮಾಡಬೇಕು. ಅದಾನೇ ದಿನ ಮಾತ್ರೇ ಚ ಸಾಮರಿಷ್ಯತಿ ನ ಸಂಶಯ, ನೀವೇನಾದ್ರೂ ಅವನಿಗೆ ಕೊಡ್ಲಿಲ್ಲ ಅಂದ್ರೆ ಅವಂಗಲ ವಚನಂ ಶುತ್ವ ನಿನ್ನ ಮಗಳು ಬದುಕೋದೇ ಇಲ್ಲ ಅದತ್ವ ದುಃಖಮಾಪ್ನೋಷಿ ನಮೇ ವಾಣಿ ವ್ರತಾ ಭವೇ, ನನ್ನ ವಾಣಿ ಯಾವತ್ತು ಸುಳ್ಳಾಗೋದಿಲ್ಲ, ಅವಳನ್ನೇ ಕೊಟ್ಟು ಅವನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಧರಣಿದೇವಿಗೆ ಭಗವಂತ ಕೊರವಂಜಿ ರೂಪದಿಂದ ಉತ್ತರವನ್ನ ನೀಡಿದ್ದಾನೆ. ಆದರೆ ಕೊರವಂಜಿ ಮಾತನ್ನ ಕೇಳಿರುವಂತ ಧರಣಿದೇವಿ ಹೇಳ್ತಾಳಂತೆ, ನಾ ಸತ್ಯಂ ವಚನಂ ದೇವಿ ಮಯೋಕ್ತಂ ಪೂರ್ವಮೇತದ, ನಾನೇನಿಲ್ಲ ಅಂತ ಹೇಳೋದಿಲ್ಲ, ಅಯಾಚಿತ ಮಯಾ ಕನ್ಯಾ ಕದಂ ದೇಯ ಭವಿಷ್ಯತಿ ಇತಿ ಚಿಂತಾ ಪರಂಪ್ರಾಜ್ಞಿ ಧರ್ಮದೇವಿ ವಚೋ ಬ್ರವೀ, ಅಲ್ಲ ನೀನ್ ಕೊಡು ಅಂತ ಹೇಳ್ತಾ ಇದ್ದೀಯಾ, ನಾನು ಕೊಡೋಣಂತೆ ಅಂತ ಮನಸ್ಸಿನಲ್ಲಿ ಅನ್ಕೊಂಡ್ರು. ಅವನ ಕುಲ ಗೋತ್ರ ಅಷ್ಟೇ ಗೊತ್ತಾಯ್ತು, ಅವ್ರು ಯಾರು ಎಲ್ಲಿರ್ತಾರೆ ಏನು ನಮಗ್ ಗೊತ್ತಿಲ್ಲಲ್ಲ, ನಿನ್ನ ಮಾತನ್ನ ನಾವ್ ಹೆಂಗ್ ನಂಬೋದು ಅಂತ ಪ್ರಶ್ನೆಯನ್ನ ಮಾಡಿದಾಗ ಅದಕ್ಕೆ ಕೊರವಂಜಿ ಹೇಳ್ತಾಳೆ, ನೋಡಮ್ಮ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಆ ದೈವ ಘಟಿಕಾ ಅಂತೆ, ಒಂದು ಘಟಿಕ ಆಗೋದ್ರೊಳಗೆ ಒಬ್ಬ ವೃದ್ಧಳಾಗಿರುವಂತಹ ಹೆಂಗಸು ಇಲ್ಲಿ ಬರ್ತಾ ಇದ್ದಾಳೆ, ಅವಳನ್ನ ನೀವು ಕೇಳಿದ್ರೆ ನಿಮಗೆಲ್ಲ ವಿವರವಾದ ವಿವರಣೆಯನ್ನ ಕೊಡ್ತಾಳೆ ಅಂತ ಭಗವಂತ ಕೊರವಂಜಿ ರೂಪದಿಂದ ಹೇಳಿದ್ದಾನೆ. ಆಗ ಬಹಳ ಸಂತೋಷ ಆಯ್ತು ಯಾರಿಗೆ, ಧರಣಿದೇವಿಗೆ, ಹಾಗಿದ್ರೆ ನೋಡೋಣ ಇವಳು ಹೇಳಿದ ಹಾಗೆ ಬರ್ತಾರ ಅಂತ. ಈ ಕಡೆ ಭಗವಂತ ಪುರಿಂದ್ಯಾನ್ಯಾಂ ಕಥಾಯಾಂಚ ಧರಣಿ ವಾಮಲೋಚನಾ ಈ ರೀತಿಯಾಗಿ ಕೊರವಂತಿ ರೂಪದಿಂದ ಭಗವಂತ ಹೇಳಿ ಉತ್ತರ ದಿಕ್ಕಿಗೆ ತಾನು ಹೋಗಿದ್ದಾನೆ. ಸ್ವಲ್ಪ ಹೊತ್ತು ಆಗೋದ್ರೊಳಗೆ ಇವರೆಲ್ಲ ಅಭಿಷೇಕ ಮಾಡಿಸ್ ಹೋಗಿರುವಂತಹ ಎಲ್ಲ ಸಖಿಯರ ಜೊತೆಗೆ ಬಕುಲಾದೇವಿ ಬಂದಿದ್ದಾಳೆ. ಬಕುಲಾದೇವಿ ಬರೋಕ್ಕಿಂತ ಮುಂಚೆ ಧರಣಿದೇವಿ ಕೊರವಂಜಿ ರೂಪದಲ್ಲಿರುವಂತಹ ಭಗವಂತನನ್ನ ಕಳಿಸಿದ ಮೇಲೆ ತನ್ನ ಮಗಳ ಹತ್ರ ಬಂದು ಪ್ರಶ್ನೆಯನ್ನ ಮಾಡ್ತಾಳಂತೆ, ನಿನಗೆ ಹಿಂಗಾಗ್ಲಿಕ್ಕೆ ಕಾರಣ ಏನು, ಯಾಕೆ ಮಲಗಿದ್ದೀಯಾ, ನಿನ್ನ ಮನಸ್ಸಿನಲ್ಲಿ ಏನಾದ್ರೂ ಆಸೆ ಇದ್ರೆ ತಿಳಿಸು ಅಂತ ಕೇಳಿದಾಗ ಪದ್ಮಾವತಿ ಹೇಳ್ತಾಳಂತೆ, ತಂಬಿನ ನಹಿ ಜೀವಾಮಿ ಸತ್ಯಮಿತ್ಯ ವಧಾರಯ, ನನ್ನ ಮನಸ್ಸಿನಲ್ಲಿ ಏನಿದನೋ ಆ ಕೊರವಂಜಿ ಹೇಳಿದ್ದಾಳೆ, ಅದೇ ರೀತಿ ನನಗೆ ಆ ಕಿರಾತ ರೂಪಿಯಾಗಿರುವಂತಹ ಅತ್ಯಂತ ಸುಂದರನಾಗಿರುವಂತಹ ಆ ಶ್ರೀನಿವಾಸನನ್ನೇ ನಾನು ವಿವಾಹವನ್ನ ಮಾಡಿಕೊಳ್ತೇನೆ, ಅವನು ಹೇಗಿದ್ದ ನೋಡ್ಲಿಕ್ಕೆ ಅಂತ ಹೇಳಿ ಒಂದು ಸುಮಾರು ಶ್ಲೋಕಗಳಲ್ಲಿ ಐದಾರು ಶ್ಲೋಕಗಳನ್ನು ವರ್ಣನೆ ಮಾಡುತ್ತಾಳೆ ಪದ್ಮಾವತಿ. ಭಗವಂತ ಹೇಗಿದ್ದಾನೆ, ದಕ್ಷಿಣಂ ಪಾಣಿಮಾಶ್ರಿತ್ಯ ರಾಜತೆ ಚಕ್ರಮುತ್ತಮಂ, ಬಲಗೈಯಲ್ಲಿ ಚಕ್ರವನ್ನು ಧಾರಣೆ ಮಾಡಿದ್ದಾನೆ, ಎಡಗೈಯಲ್ಲಿ ಶಂಖವನ್ನು ಧಾರಣೆ ಮಾಡಿದ್ದಾನೆ, ಕಂಠದಲ್ಲಿ ಕೌಸ್ತುವ ಮಣಿ ಇದೆ, ಮಕರ ಕುಂಡಲವನ್ನು ಧಾರಣೆ ಮಾಡಿದ್ದಾನೆ, ಅವನ
ಯಸ್ಯ ಚಕ್ರ ಪ್ರಭಾವೇಣ ದಗ್ಧ ವಾರಾಣಸಿ ಪುರಿ ಅತ್ಯಂತ ಶ್ರೇಷ್ಠವಾಗಿರುವಂತಹದ್ದು ಆ ಚಕ್ರ ಅಂತ ಹೇಳಿ ಅದನ್ನು ವರ್ಣನೆಯನ್ನು ಮಾಡ್ತಾ ಇದ್ದಾಳೆ. ವೇದಶಾಸ್ತ್ರ ಪರಾಯೇಚ ಧರ್ಮ ವ್ರತೆ ಪರಾಹ, ಎಲ್ಲ ದೇವತೆಗಳು, ಎಲ್ಲ ಪುರಾಣ ಇತಿಹಾಸಗಳು, ಎಲ್ಲ ವೇದಾದಿಗಳು ಭಗವಂತನನ್ನೇ ಶ್ರೀನಿವಾಸನನ್ನೇ ಕೊಂಡಾಡ್ತಾ ಇದ್ದಾವೆ. ನಾಸತ್ಯ ವಚನಾಗೇತು ಪಿತೃಮಾತ್ರೆ ಮತೇ ಸ್ಥಿತ, ಎಲ್ಲವನ್ನ ಮನಸ್ಸು ಬಿಚ್ಚಿ ತನ್ನ ತಾಯಿ ಮುಂದೆ ಹೇಳಿದ್ದಾಳೆ. ಧರಣಿ ದೇವಿ, ಆಗಲಿ ನಿನ್ನ ಜ್ವರಕ್ಕೆ ಇದೇ ಕಾರಣನ ಅಂತ ಕೇಳಿದಾಗ, ಹೌದು ಸತ್ಯಂ ಬದಾಮಿ ಹೇ ಮಾತ ದೃಷ್ಟವಾಗಿಯೇವ ಮಹಾಪ್ರಭು, ಅಂತಹ ಮಹಾಪ್ರಭುವನ್ನು ನಾನು ನೋಡಿದ್ದೇನೆ ಅಂತ ತನ್ನ ತಾಯಿ ಮುಂದೆ ಹೇಳಿದ್ದಾಳೆ. ಆಗ ಶತಾನಂದರು ಹೇಳುತ್ತಾರೆ, ಸದಾನಂದೋವಾಚ ಸಾಂತ್ವಯಿತ ಸುತಂ ಭದ್ರ. ಈ ರೀತಿಯಾಗಿ ಮಗಳನ್ನ ಸಮಾಧಾನ ಪಡಿಸ್ತಾ ಇರುವಂತಹ ಸಂದರ್ಭದಲ್ಲಿ ಇವರೇನು ಹೋಗಿದ್ರಲ್ಲ ಅಗಸ್ತ್ಯೇಶ್ವರನ ಹತ್ರ, ಎಲ್ಲ ಸಖಿಯರಿಂದ ಒಡಗೂಡಿಕೊಂಡು ಅವರೆಲ್ಲ ತಿರುಗಿ ಬಂದಿದ್ದಾರಂತೆ. ಬಕುಲಾನ್ವಿತ ಬಕುಲಾದೇವಿಯ ಜೊತೆಗೆ ಬಂದಿದ್ದಾರೆ. ಧರಣಿದೇವಿಗೂ ಮತ್ತು ಕನ್ನಿಕೆಯರಿಗೂ ಸಂವಾದ ಆಗತ್ತೆ. ಇಲ್ಲಿ ಬಂದಿದ್ದೀವಲ್ಲ, ಇಲ್ಲಿ ಕರ್ಕೊಂಡ್ ಬಂದಿದ್ದೀವಲ್ಲ, ಇವಳ ಹೆಸರು ಬಕುಲ, ಬಕುಲ ಅಂತ ಕರೀತಾರೆ. ಇನ್ನು ಧರಣಿದೇವಿಗೆ ಅವಳ ಇತಿಹಾಸವನ್ನ ಹೇಳ್ತಾರೆ. ಮಗಳ ಮಗನಿಗೋಸ್ಕರವಾಗಿ, ಶ್ರೀನಿವಾಸನಿಗೋಸ್ಕರವಾಗಿ ಕನ್ಯಾಪೇಕ್ಷೆಯಿಂದ ಇವರು ಬಂದಿದ್ದಾರೆ ಅಂತ ಹೇಳಿ ವಿಸ್ತಾರವಾಗಿ ಹೇಳಿದ್ರು ಆ ಎಲ್ಲ ಸಖಿಯರು. ಹೇಳಿದ ಮೇಲೆ ಧರಣಿದೇವಿ ಹೇಳ್ತಾಳಂತೆ, ಸ್ವಾಗತಮ್ಮೇ ಮಹಾಭಾಗಿ ಮಮ ಪುಣ್ಯ ಸಮುಚ್ಚಯ, ನಿಮಗೆ ಸ್ವಾಗತವನ್ನು ಮಾಡ್ತಾ ಇದ್ದೀವಿ, ಅವಶ್ಯವಾಗಿ ಬರ್ರಿ, ನಮ್ಮಲ್ಲಿ ವಾಸವನ್ನು ಮಾಡಿ. ಬಕುಲಾದೇವಿ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾಳೆ, ನಾನು ಬಂದಿರೋ ಉದ್ದೇಶ ಕನ್ಯಾಪೇಕ್ಷಾ ಮುಖ್ಯ ಕಾರ್ಯಂ ಪುನಃ ಕಾರ್ಯ ಶತೇನ ಕಿಂ, ನೂರಾರು ಕೆಲಸ ಆಮೇಲೆ ನಾನು ಬಂದಿರೋದು ಕನ್ಯಾಪೇಕ್ಷೆಯಿಂದ ಬಂದಿದ್ದೇನೆ. ಆಗ ಧರಣಿದೇವಿ ಪ್ರಶ್ನೆ ಮಾಡ್ತಾಳೆ, ಹೌದು ನೀವು ಕನ್ಯಾಪೇಕ್ಷೆಯಾಗಿ ಬಂದಿದ್ದೀರಿ, ನಿಮ್ಮ ಹುಡುಗನ ಬಗ್ಗೆ ಪೂರ್ಣವಾಗಿ ವಿವರವನ್ನ ಹೇಳಿ, ನಿಮ್ಮ ಹುಡುಗ ಯಾರು, ಅವನ ಹೆಸರೇನು, ಅವನ ತಂದೆ ತಾಯಿ ಯಾರು, ಅವನ ಗೋತ್ರ ಏನು, ಅವನು ಎಲ್ಲಿರ್ತಾನೆ, ಎಲ್ಲವನ್ನ ಹೇಳಿ. ಕೋವಾ ವರಹ ಕಷ್ಟ ದೇಶೋ ಗೋತ್ರಂ ನಕ್ಷತ್ರ ಕಿಂ, ಅವನ ನಕ್ಷತ್ರ ಯಾವುದು, ಜನನೀತಸ್ಯ ಕಾ ಬಾಲ ಜನಕ ಕೋ ಮಹಾಮತೆ, ಅವನ ತಂದೆ ಯಾರು, ಅವನ ತಾಯಿ ಯಾರು, ಕಿಂ ಕುಲಂ, ಯಾವ ಕುಲದಲ್ಲಿ ಹುಟ್ಟಿದ್ದಾನೆ, ಆಚಾರವಂತನ ವಿದ್ಯಾವಂತನ ಧನವಂತನ, ಎಲ್ಲವನ್ನ ಹೇಳಿ. ಬಕುಲ ವಾಕ್ಯಮಬ್ರವೀತ್, ಇದನ್ನೆಲ್ಲ ಕೇಳಿದ ಮೇಲೆ ಬಕುಲಾದೇವಿ ಹೇಳಿಕೆ ಪ್ರಾರಂಭ ಮಾಡ್ತಾ ಇದ್ದಾಳೆ. ನೋಡಮ್ಮ, ನನ್ನ ಶ್ರೀನಿವಾಸನ ಬಗ್ಗೆ ಕೇಳ್ತಾ ಇದ್ದೀಯಲ್ಲ, ಹೇಳ್ತು ಕೇಳು. ದೇವಕಿ ದೇವಿಯಲ್ಲಿ ಭಗವಂತ ಆ ಶ್ರೀನಿವಾಸ ಅವತಾರವನ್ನು ಮಾಡಿದ್ದಾನೆ. ದೇವಕಿ ದೇವಿ ತಾಯಿಯಾಗಿರುವಂಥವಳು, ಇನ್ನು ವಸುದೇವ ಅವನ ತಂದೆಯಾಗಿರುವಂಥವನು. ನಿಶಾಕರ ಕುಲಂ ತಸ್ಯ ನಾಮ್ನಾ ಕೃಷ್ಣ ಇತಿ ಸ್ಮೃತಃ. ನೀನು ಕುಲ ಕೇಳಿದೆಯಲ್ಲ, ನಿಶಾಕರ ಅಂದ್ರೆ ಚಂದ್ರ, ಚಂದ್ರ ಕುಲದಲ್ಲಿ ಹುಟ್ಟಿರುವಂಥವನು. ಕೃಷ್ಣ ಅಂತ ಅವನನ್ನ ಕರೀತಾರೆ. ವಶಿಷ್ಠ ಗೋತ್ರೇ ಚ ಉತ್ಪನ್ನ ಉತ್ಪನ್ನ ನಕ್ಷತ್ರಂ ಶ್ರವಣಂ ತಥಾ. ವಶಿಷ್ಠ ಗೋತ್ರದಲ್ಲಿ ಹುಟ್ಟಿರುವಂಥವನು, ಅವತಾರ ಮಾಡಿರುವಂಥವನು ಭಗವಂತ, ಅವನನ್ನ ಕೃಷ್ಣ ಅಂತ ಕರೀತಾರೆ. ಇನ್ನು ಶ್ರವಣ ನಕ್ಷತ್ರದಲ್ಲಿ ಪಾಣಿಗ್ರಹಣ ಕಾಲೇತು ತಂ ದೃಷ್ಟ ದೋಷಮಿಷ್ಯತಿ. ಇದನ್ನೆಲ್ಲ ವಿಸ್ತಾರವಾಗಿ ವಿದ್ಯಾವಂತ ಬುದ್ಧಿವಂತ ಬೇಕಾದಷ್ಟು ಎಲ್ಲವನ್ನ ಬಕುಲಾದೇವಿ ಹೇಳಿದ್ದಾಳೆ. ಇಷ್ಟೆಲ್ಲ ಹೇಳಿದ ಮೇಲೆ ಇನ್ನೂ ಒಂದು ಮಾತು ಕೇಳ್ತಾಳೆ, ಅಲ್ಲ ನೀವಿಷ್ಟೆಲ್ಲ ಓದಿದ್ದಾರೆ, ಒಳ್ಳೆ ರೂಪವಂತ ಬುದ್ಧಿವಂತ ಅಂತಂತೀರಿ, ಮತ್ ಮದುವೆ ಯಾಕಾಗಿಲ್ಲ ಇಷ್ಟು ದಿವಸ ಆದ್ರು ಅಂತ ಕೇಳಿದಾಗ ಇವಳು ಹೇಳ್ತಾಳೆ, ಇಲ್ಲ ದೊಡ್ಡ ಹೆಂಡತಿಗೆ ಮಕ್ಕಳಿರ್ಲಿಲ್ಲ. ಸಾ ಪುತ್ರಾಂ ಸಂತಿಜೇಶಾತ ನೃಪಹ್ವಾನಿ ನೃಪೋತ್ತಮ ಸಪುತ್ರ ವಚನಂ ಶುತ್ವ. ಹಾಗಾಗಿ ನಾವು ಇವನಿಗೆ ಇನ್ನೊಂದು ಮದುವೆಯನ್ನ ಮಾಡ್ತಾ ಇದ್ದೀವಿ. ಧರಣಿದೇವಿ ಇಷ್ಟೆಲ್ಲ ಹೇಳಿದ ಮೇಲೆ ಕನ್ಯಾರ್ಥಮಾಗತ ರಾಜನ್ ಬಕುಲ ವೆಂಕಟಾಚಲ, ಇದನ್ನೆಲ್ಲವನ್ನ ತನ್ನ ಗಂಡನಾಗಿರುವಂತಹ ಆಕಾಶ ರಾಜನಿಗೆ ಧರಣಿದೇವಿ ವಿವರವಾಗಿ ಈ ಬಕುಲಾದೇವಿಯ ಕಥೆಯನ್ನು ಹೇಳಿದ್ದಾಳೆ. ಹೀಗೆ ಬಂದಿದ್ದಾರೆ ಅಂತ ರಾಜ ಬಹಳ ಸಂತೋಷ ಆಯ್ತು. ಮಗಳಿಗೆ ವರನನ್ನ ಹುಡುಕ್ತಾ ಇದ್ದ, ಒಳ್ಳೆಯ ವರ ಸಿಕ್ಕಿದ್ದಾನೆ ಅಂತ ಬಹಳ ಸಂತೋಷ ಆಗಿದೆ. ಇದಾದ ಮೇಲೆ ಈ ಒಂದು ಕನ್ಯಾ ಮತ್ತು ವರ ಅಪೇಕ್ಷೆ ಮಾಡೋಕ್ಕಿಂತ ಮುಂಚೆ ನಮಗೆ ಇಲ್ಲಿ ಒಂದು ಘಟನೆಯನ್ನು ನಮಗೆ ತಿಳಿಸ್ತಾರೆ. ಏನು ಅಂತ ಕೇಳಿದ್ರೆ, ಆಕಾಶ ರಾಜ ತಮ್ಮ ಕುಲ ಪುರೋಹಿತರಾಗಿರುವಂತಹ ಗುರುಗಳಾಗಿರುವಂತಹ ದೇವಗುರು ಬೃಹಸ್ಪತ್ಯಾಚಾರ್ಯರಿಗೆ ಈ ವಿಷಯವನ್ನು ತಿಳಿಸ್ತಾನೆ. ಅಂದ್ರೆ ನಮಗೆಲ್ಲ
ಇದೊಂದು ಮಾದರಿ. ಯಾವುದೇ ವಿವಾಹ ಆಗ್ಲಿ ಉಪನಯನ ಆಗ್ಲಿ ಮಾಡೋಕ್ಕಿಂತ ಮುಂಚೆ ಗುರು ಹಿರಿಯರ ಆಶೀರ್ವಾದವನ್ನು ಪಡೀಬೇಕು. ಸ್ವತಂತ್ರವಾಗಿದ್ದೀವಿ ನಾವು, ನಮ್ಮ ಹತ್ರ ಬೇಕಾದಷ್ಟು ಹಣ ಇದೆ, ನಾವು ಏನು ಮಾಡಿದ್ರೂ ನಡೀತದೆ ಅನ್ನೋ ಅಂತ ಭಾವನೆ ನಮ್ಮಲ್ಲಿ ಅಪ್ಪಿ ತಪ್ಪಿ ಸಹಿತ ಬರಬಾರದು. ಗುರುಗಳ ಅನುಗ್ರಹದಿಂದ, ಹಿರಿಯರ ಅನುಗ್ರಹದಿಂದ ಆ ವಿವಾಹ ಕಾರ್ಯ ಆಗಬೇಕು. ಚಂದ್ರಾಂಶನಾಗಿರುವಂತಹ ಮಗ ವಸುದಾನನನ್ನ ಕೊಟ್ಟು ಕಳಿಸಿದ್ದಾರೆ, ದೇವಲೋಕಕ್ಕೆ ಹೋಗಿ ಬೃಹಸ್ಪತ್ಯಾಚಾರನ್ನ ಕರೆದುಕೊಂಡು ಬರಬೇಕಪ್ಪ, ಪತ್ರಿಕೆಯನ್ನ ಕೊಟ್ಟಿದ್ದಾರೆ. ಬಹಳ ಸಂತೋಷ ಆಯ್ತು. ಕರದ್ವಯೇನ ತಾಮಾಶು ಗೃಹಿತ್ವ ನಂದ ನಿರ್ಭರಹ, ಬಹಳ ಸಂತೋಷ ಆಗಿ ಓಡೋಡಿ ಬಂದಿದ್ದಾರೆ. ಬಂದ ಕೂಡಲೇ ಬೃಹಸ್ಪತ್ಯಾಚಾರ್ಯರಿಗೆ ನಮಸ್ಕಾರ ಮಾಡಿ ವಂದಮಾನಾಚ ಉವಾಚ ಸಹ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾನೆ ರಾಜ. ನೋಡಪ್ಪ ನೋಡ್ರಿ ಗುರುಗಳೇ, ನಿಮ್ ಸಲುವಾಗಿ ನಾನು ಒಂದು ವಿಷಯವನ್ನ ಹೇಳ್ತಾ ಇದ್ದೀನಿ. ಇಲ್ಲಿ ವಿವಾಹ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ನನ್ನ ಮಗಳಿಗೆ. ಶ್ರೀನಿವಾಸಸ್ಯ ಸಬಂಧೋ ವಿಧಿತಸ್ಯ ತವಾನಗ ಸರಾಜವಚನಂ ಶುತ್ವ ರಾಜಾನಾಂ ಪ್ರತ್ಯಭಾಷದ. ವೆಂಕಟಾಚಲ ವಾಸಿಯಾಗಿರುವಂತಹ ಶ್ರೀನಿವಾಸನಿಗೆ ನನ್ನ ಮಗಳಾಗಿರುವಂತಹ ಪದ್ಮಾವತಿಯನ್ನು ಕೊಟ್ಟು ವಿವಾಹ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಅದಕ್ಕೆ ನೀವು ಗೋತ್ರ ಪ್ರವರವನ್ನ ನೋಡಬೇಕು ಅಂತ ಪ್ರಾರ್ಥನೆಯನ್ನ ಮಾಡಿದ್ದಾರೆ ಗುರುಗಳು. ಅಂದ್ರೆ ಬೃಹಸ್ಪತ್ಯಾಚಾರ್ಯರು ಅಹಂ ಕದಾಚಿ ದೇವಾತ್ರ ಸಂಗಚ್ಚಾಮಿ ಭೂತಲಂ ಅಲ್ಲ, ಮತ್ತೆ ಕೃಷ್ಣ ಅಂತ ಅಂತೀರಿ, ಶ್ರೀನಿವಾಸ ಅಂತ ಅಂತೀರಿ, ವಿವಾಹವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಮತ್ತೆ ನಿಮಗೆ ಅವ್ರ ಬಗ್ಗೆ ಏನಾದ್ರೂ ಗೊತ್ತಾ, ಯಾರವನು ಕೃಷ್ಣ ಅಂತಾರಂತಲ್ಲ ಅಂತ ದೇವ ಗುರುಗಳಾಗಿರುವಂತಹ ಬೃಹಸ್ಪತ್ಯಾಚಾರ್ಯರಿಗೆ ಆಕಾಶರಾಜ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ಅಂದ್ರೆ ಇವತ್ತಿನ ಕಲಿಯುಗದಲ್ಲಿ ನಾವ್ ಹೇಗಿರಬೇಕು ಅಂತ ತೋರಿಸ್ತಾ ಇದ್ದಾನೆ ಆಕಾಶರಾಜ. ಯಾರಾದ್ರೂ ಕನ್ಯಾ ವರದ ಬಗ್ಗೆ ಹೇಳಿದ್ರೆ ಅವನ ಕುಲ ಗೋತ್ರವನ್ನ ವಿಚಾರಿಸೋದಷ್ಟೇ ಅಲ್ಲ, ಅವನು ಯಾರೋ, ಅವನ ಸ್ವಭಾವ ಏನು, ಅವನು ಎಲ್ಲಿರ್ತಾನೆ, ಏನ್ ಮಾಡ್ತಾನೆ, ಎಲ್ಲವನ್ನ ಪೂರ್ಣವಾಗಿ ವಿಚಾರಿಸಿ ಅದನ್ನ ಭಗವಂತ ಆಕಾಶರಾಜನ ಮೂಲಕವಾಗಿ ತೋರಿಸ್ತಾ ಇದ್ದಾನೆ. ದೇವಗುರುಗಳಾಗಿರುವಂತಹ ಬೃಹಸ್ಪತ್ಯಾಚಾರಂದ್ರು ಇಲ್ಲ, ನಾವು ಬೃಹಸ್ಪತ್ಯಾಚಾರರು, ನಾವು ದೇವಗುರುಗಳು, ದೇವಲೋಕದಲ್ಲಿರುವಂಥವ್ರು. ನಜಾಮಿ ತತ್ ಸಮ್ಯಕ್ ಶುಕ ಆಶ್ರಿತ ವಾಂಸದ, ನಾವು ಅವಾಗವಾಗ ಅಷ್ಟೇ ಬಂದು ಹೋಗುವಂಥವ್ರು. ಭೂಲೋಕಕ್ಕೆ ನಮ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಇಲ್ಲೇ ಹತ್ತಿರದಲ್ಲಿರುವಂತಹ ಶುಕಾಚಾರ ಆಶ್ರಮ ಇದೆ, ಶುಕಾಚಾರರು ಇಲ್ಲೇ ಇರ್ತಾರೆ, ಅವರನ್ನು ಹೋಗಿ ಕೇಳಿ. ರಾಜ ಅಂದ, ಅವರಿಗೆಲ್ಲ ಗೊತ್ತಾ? ಹೌದು, ಇಲ್ಲೇ ಇರ್ತಾರವರು, ಅವರಿಗೆ ಚೆನ್ನಾಗಿ ಗೊತ್ತಿದೆ. ವರ್ತದೆ ವ್ಯಾಸ ತನಯ ಶ್ರೀನಿವಾಸ ಪರಾಯಣಃ, ಅವರನ್ನು ಹೋಗಿ ಕೇಳಿ. ಆಗ ತನ್ನ ತಮ್ಮನಾಗಿರುವಂತಹ ತೋಂಡಮಾನರಾಗ ಹೇಳ್ದ, ಹೋಗಿ ಶುಕಾಚಾರರನ್ನ ಕರ್ಕೊಂಡು ಬರಬೇಕು. ತೋಂಡಮಾನ ಹೋಗಿ ಕೈ ಮುಗಿದು ಹೇಳ್ದ, ಶ್ರೀನಿವಾಸಾಯ ತಾಂ ಕನ್ಯಾ ಪ್ರದಾತುಂ ಕಾಂಕ್ಷದೇ ನೃಪಃ, ನನ್ನ ಅಣ್ಣನಾಗಿರುವಂತಹ ಆಕಾಶರಾಜ ನನ್ನ ಅಣ್ಣನ ಮಗಳಾಗಿರುವಂತಹ ಪದ್ಮಾವತಿಯನ್ನ ಶ್ರೀನಿವಾಸ ಅನ್ನುವಂತಹ ವರನಿಗೆ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ. ಅದಕ್ಕೆ ನಿಮ್ಮನ್ನ ಕರೀತಾ ಇದ್ದಾರೆ, ನೀವು ಬರಬೇಕಂತೆ ಅಂತ ಇಷ್ಟು ಹೇಳಿದ್ದೆ ತಡ ಅವರೇನ್ ಮಾಡಿದ್ರು, ಆ ತಮ್ಮ ಕಮಂಡರನ್ನ ಎತ್ತಿ ಒಗೆದಿದ್ದಾರೆ, ಕೃಷ್ಣಾಂಜನವನ್ನ ಹರಿದಿದ್ದಾರೆ. ಅಷ್ಟು ಸಂತೋಷ ಆಗ್ಬಿಟ್ಟಿದೆ ಆ ಭಗವಂತನ ಮಂಗಲವಾಗಿರುವಂತಹ ದಿವ್ಯವಾಗಿರುವಂತಹ ವಿವಾಹದ ಒಂದು ಸುದ್ದಿಯನ್ನ ಕೇಳಿ. ಆಗ ಶುಕಾಚಾರ್ಯ ಹೇಳ್ತಾರೆ, ಬಹಳ ಸಂತೋಷ ಆಯ್ತಪ್ಪ ನಿನ್ನ ಸುದ್ದಿಯನ್ನ ಕೇಳಿ. ಆಕಾಶ ರಾಜ ದಿಶನೋ ಶ್ರೀನಿವಾಸ ಕೃಪಾಫಲ, ನಿನ್ನ ಕುಲವೇ ಉದ್ಧಾರ ಆಗುವಂಥದ್ದು ಬಹಳ ಸಂತೋಷ ಅಂತ ಹೇಳಲಿಕ್ಕೋಸ್ಕರವಾಗಿ ಓಡೋಡಿ ಬಂದಿದ್ದಾರೆ. ಹೇಗ್ ಬಂದಿದ್ದಾರೆ ಅಂತ ಮತ್ತೆ ಈ ಶ್ಲೋಕದಲ್ಲಿ ವರ್ಣನೆ ಮಾಡ್ತಾರೆ. ಒಳ್ಳೆಯ ಕುಶದಿಂದ ಅಂದ್ರೆ ದರ್ಭೆಯಿಂದ ಮಾಡಿರುವಂತಹ ಕಿರೀಟವನ್ನು ಧಾರಣೆ ಮಾಡಿದ್ದಾರೆ. ಆಮೇಲೆ ಕವಚವನ್ನು ಹಾಕೊಂಡಿದ್ದಾರೆ, ಕವಚ ಅಂದ್ರೆ ಚೆನ್ನಾಗಿರುವಂತಹ ವಸ್ತ್ರವನ್ನು ಧಾರಣೆ ಮಾಡಿದ್ದಾರೆ. ಆಮೇಲೆ ತುಳಸಿ ಮಾಲೆಯನ್ನು ಧಾರಣೆ ಮಾಡಿದ್ದಾರೆ, ಕರ್ಣ ವಿಭೂಷಿತರಾಗಿದ್ದಾರೆ, ಓಡೋಡಿ ಬಂದಿದ್ದಾರೆ. ಬಂದು ರಾಜನಿಗೆ ಹೇಳ್ತಾರೆ ಆ ಸಂದರ್ಭದಲ್ಲಿ, ನಿಕೇನಾಂತವರ್ಭವೇ ನಿವೇಶ ವಿಧಿಂ ನಿರಂತಂ ಪರಾತ್ಪರೇ ಸಂಪೂಜಯಾಮಾಸ ವಿಧಾನ ವಿತ್ತಮೋ ವಿದ್ಯಾಗುರುಂ ಜ್ಞಾನ ಗುರುಂ ಚರತ್ವ. ಬಹಳ ಸಂತೋಷದಿಂದ ಆ ರಾಜನ ಹತ್ರ ಬಂದಿದ್ದಾರೆ. ರಾಜ ಶುಕಾಚಾರರನ್ನ ನೋಡಿದ ಕೂಡಲೇ ಬಹಳ ಸಂತೋಷದಿಂದ ಹೇಳ್ತಾನಂತೆ, ಪದ್ಮಾವತಿ ಪ್ರದಾಸ್ವಾಮಿ, ಶುಕಾಚಾರ್ಯರೇ ನನ್ನ ಮಗಳಾಗಿರುವಂತಹ ಪದ್ಮಾವತಿಯನ್ನ ಶ್ರೀನಿವಾಸಾಯ ಕೃಷ್ಣಾಯ, ಕೃಷ್ಣ ಬೇರೆ ಅಲ್ಲ, ಶ್ರೀನಿವಾಸ ದೇವರು ಬೇರೆ ಅಲ್ಲ, ಕೃಷ್ಣನೇ ಶ್ರೀನಿವಾಸನಾಗಿ ಬಂದಿದ್ದಾನೆ. ನಿಶ್ಚಿತೋ ಹಿ ಮಯಾ ವರಹ, ಅವನನ್ನ ವರನನ್ನಾಗಿ ನಾವು ನಿಶ್ಚಯ ಮಾಡಿದ್ದೇವೆ. ಹಾಗಾಗಿ ಮಾ ಕುರುಷ್ವ
ಮಹಾಭಾಗ ದೇಹಂ ದಾನ ಕರ್ಮಣಿ, ಎಂತಹ ಒಳ್ಳೆಯ ನಿರ್ಧಾರ ತಗೊಂಡಿದ್ದೀಯಪ್ಪ ರಾಜ, ಬಹಳ ಸಂತೋಷ ಆಗಿದೆ, ನಿನ್ನ ವಂಶ ಉದ್ಧಾರ ಆಯ್ತು ಅಂತ ತಿಳ್ಕೊಂಡ್ಬಿಡು. ಪಾವನಂ ಪಾ ಮಹೀಪಾಲ ಕುಲಂ ಪಾವನತಾಗತಂ, ನಿನ್ನ ಕುಲ ಉದ್ಧಾರ ಆಗಿದೆ ಅಂತ ತಿಳ್ಕೊಂಡ್ಬಿಡು, ಬಹಳ ಒಳ್ಳೆಯ ಒಂದು ನಿರ್ಧಾರವನ್ನ ಮಾಡಿದ್ದೀಯಾ ಅಂತ ಹೇಳಿ ರಾಜನಿಗೆ ಹೇಳಿದ್ದಾರೆ. ಹೇಳಿದ ಮೇಲೆ ಬೃಹಸ್ಪತಿಗಳು ಹೇಳ್ತಾರಂತೆ, ಇಲ್ಲ ನೀವು ಗೋತ್ರಂ ವೆಂಕಟೇಶಸ್ಯ, ವೆಂಕಟೇಶನ ಗೋತ್ರವನ್ನ ಮತ್ತು ನಕ್ಷತ್ರವನ್ನ ಎಲ್ಲವನ್ನ ನಾವು ಕೇಳಿದ್ದೀವಿ, ಇಬ್ರು ಸಹಿತ ನೋಡಿ ಆ ಗೋತ್ರವರ ಪ್ರವರವನ್ನ ನೋಡ್ರಿ ಅಂತ ಹೇಳಿದಾಗ ಬಕುಲಾದೇವಿಯನ್ನ ಮತ್ತೊಂದ್ಸಾರಿ ಕೇಳ್ತಾರೆ. ಬಕುಲಾದೇವಿಯನ್ನ ಗೋತ್ರ ಪವರ ಹೇಳಿ ಅಂತ ಹೇಳಿದಾಗ, ನಕ್ಷತ್ರಂ ಶ್ರವಣಂ ದಸ್ಯ ಗೋತ್ರಂ ವಾಶಿಷ್ಠ ಸನ್ನಿಕಂ ಊಚುಹು ಪುರಾತನ ಮತ್ಸ್ಯ ಕೂರ್ಮ ಕೃಷ್ಣಾದಿ ರೂಪಿಣಃ. ಎಷ್ಟನ್ನಾಗಿ ಹೇಳ್ತಾಳೆ ನೋಡ್ರಿ ಬಕುಲಾದೇವಿ, ಕೃಷ್ಣ ಪರಮಾತ್ಮ ಅಂತ ಕರೀತಾರೆ. ಮತ್ಸ್ಯ ಕೂರ್ಮ ಅನೇಕ ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ ಭಗವಂತ. ವಶಿಷ್ಠ ಗೋತ್ರದಲ್ಲಿ ಹುಟ್ಟಿರೋ ಅವತಾರ ಮಾಡಿರುವಂತವನು ಶ್ರವಣ ನಕ್ಷತ್ರ, ಇವರನ್ನ ಕೃಷ್ಣ ಅಂತಾರೆ, ಎಲ್ಲವನ್ನ ಹೇಳಿದ್ದಾಳೆ. ಆ ಕಡೆ ಪದ್ಮಾವತಿಯ ಬಗ್ಗೆ ಪೂರ್ಣ ಇತಿಹಾಸವನ್ನ ಬಲ್ಲಂತಹ ಬೃಹಸ್ಪತಿ ಆಚಾರ್ಯ ಹೇಳ್ತಾರಂತೆ, ಇಲ್ಲ ಆ ಕಡೆ ಇರುವಂತಹ ಪದ್ಮಾವತಿಯ ನಕ್ಷತ್ರವನ್ನ ಹೇಳ್ತೀವಿ ಕೇಳ್ರಿ, ಅತ್ರಿ ಗೋತ್ರದಲ್ಲಿ ಅವತಾರ ಮಾಡಿದ್ದಾಳೆ ಮೃಗಶಿರ ನಕ್ಷತ್ರ, ಹಾಗಾಗಿ ಪದ್ಮಾವತಿ ಅಂತ ಹೆಸರು. ತೋಂಡಮಾನ ರಾಜ ಅವರ ಅಣ್ಣನಾಗಿರುವಂತಹ ಆಕಾಶರಾಜನ ಮಗಳಾಗಿ ಅವತಾರವನ್ನ ಮಾಡಿರುವಂಥವಳು, ಎಲ್ಲವನ್ನ ನೋಡಿದ್ದಾರೆ. ನಾಡಿಕೂಟ ಸೂತ್ರಕೂಟ ಯೋನಿಕೂಟ ಪಂಚಾಂಗದಲ್ಲಿ ಎಲ್ಲ ಕೊಟ್ಟಿರ್ತಾರೆ, ಎಲ್ಲವನ್ನ ಪರೀಕ್ಷೆ ಮಾಡಿದ್ದಾರೆ. ಪರೀಕ್ಷೆ ಮಾಡಿದ ಮೇಲೆ ಬಹಳ ಚೆನ್ನಾಗಿ ಕೂಡುವಂಥದ್ದು, ಸಾಕ್ಷಾತ್ ಎಲ್ಲ ಗ್ರಹಗಳು ಭಗವಂತನ ಸೇವೆಗೋಸ್ಕರವಾಗಿ ಬಂದು ಕೂಡ್ತಾವಂತೆ. ಅಂತಹ ಅತ್ಯದ್ಭುತನಾಗಿರುವಂಥವನು ಭಗವಂತ, ಅವಶ್ಯವಾಗಿ ದಾನ ಮಾಡಪ್ಪ ಅಂತ ಹೇಳಿ ಅವನಿಗೆ ಹೇಳಿದ್ದಾರೆ. ಆಗ ರಾಜ ತುಂಬಿದ ಸಭೆಯಲ್ಲಿ ಹೇಳ್ತಾನಂತೆ, ಪದ್ಮಾವತಿ ಪ್ರದಾಸ್ಯಾಮಿ ಶ್ರೀನಿವಾಸಾಯ ಶಾಂಗಣೆ, ಶಾಂಗ್ರಧಾರಿಯಾಗಿರುವಂತಹ ಶ್ರೀನಿವಾಸನಿಗೆ, ಯೂಯಂ ಬಂಧು ಗಣಾಶ್ಚ ಭುಜಮೃದ್ಧಿತ್ಯ ಅಂದ್ರೆ ಎರಡೂ ಭುಜವನ್ನ ಎತ್ತಿ ಹೇಳ್ತಾ ಇದ್ದಾನೆ ತುಂಬಿದ ಸಭೆಯಲ್ಲಿ, ನನ್ನ ಮಗಳನ್ನ ಶ್ರೀನಿವಾಸನಿಗೆ ಕೊಟ್ಟು ವಿವಾಹವನ್ನ ಮಾಡ್ತೀನಿ. ಪ್ರತಿಜ್ಞಾ ಮಕರೋದ್ಧಿತ್ತಂ ಕನ್ಯಾರ್ಥಂ ವೆಂಕಟೇಶತು, ವೆಂಕಟೇಶನಿಗೆ ನಾನು ನನ್ನ ಮಗಳನ್ನ ಕೊಡ್ತಾ ಇದ್ದೀನಿ. ಎಲ್ಲ ಹಿರಿಯರು ಗುರುಗಳು ಅವರ ಸಮ್ಮುಖದಲ್ಲಿ ಅಂದ್ರೆ ನಾವ್ ಹಿಂಗ್ ಮಾಡಬೇಕು ಅಂತ ತೋರಿಸ್ತಾ ಇದ್ದಾನೆ ಆಕಾಶರಾಜ. ಅಂದ್ರೆ ಗುರು ಹಿರಿಯರ ಸಮ್ಮುಖದಲ್ಲಿ ನಾವು ಅದನ್ನ ಮಾಡಬೇಕು ಕಾರ್ಯವನ್ನ ಮಾತುಕತೆಯನ್ನ. ಅದಾದ ಮೇಲೆ ರಾಜೋವಾಚ, ಕಿಂ ಕಾರ್ಯಂ ಪದ ವಿಪ್ರೇಂದ್ರ ಸಂಕಲ್ಪಾನಂತರಮ್ಮಯ, ಅವರನ್ನ ಪ್ರಶ್ನೆ ಮಾಡ್ದ, ಅಲ್ಲ ನೀವು ಹೇಳದಂಗೆ ಇವತ್ತು ಸಂಕಲ್ಪವನ್ನ ಮಾಡಿದ್ದೀನಿ ಎಲ್ಲರ ಮುಂದೆ ಹೇಳಿದ್ದೀನಿ. ಬೃಹಸ್ಪತ್ಯಾಚಾರ್ಯ ಕೇಳ್ತಾನಂತೆ, ಮುಂದೆ ಏನ್ ಮಾಡಬೇಕು ನಾವು? ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಒಂದು ಪತ್ರವನ್ನ ಬರೀಬೇಕು, ಪತ್ರವನ್ನ ಬರೆದು ವಿಲಿಖ್ಯ ವ್ಯಕ್ತಿಗಾಂ ರಾಜನ್ ಶ್ರೀನಿವಾಸಾಯ ವಿಷ್ಣವೇ, ನೀವು ಪತ್ರವನ್ನ ಬರೆದು ಆ ಪತ್ರವನ್ನ ಅವನಿಗೆ ಕಳಿಸಬೇಕು. ಆ ಪತ್ರವನ್ನ ನೋಡಿ ವಿವಾಹಕ್ಕೆ ಭಗವಂತ ಬರ್ತಾನೆ ಶ್ರೀನಿವಾಸ. ರಾಜ ಅಂದ, ನಾವು ರಾಜ ಮಹಾರಾಜರು ಎಲ್ಲರಿಗೂ ನಾವು ಪತ್ರವನ್ನ ಬರೆದಿದ್ದೀವಿ, ಆದರೆ ಭಗವಂತನಿಗೆ ಪತ್ರ ಬರೆಯೋದು ಹೆಂಗೆ ನಮಗ್ ಗೊತ್ತಿಲ್ಲ, ಅದಕ್ಕೆ ದಯವಿಟ್ಟು ಸ್ವಲ್ಪ ಹೇಳಬೇಕು ಅಂತ ಕೇಳಿದಾಗ, ಸ ಗುರೋರ್ ವಾಕ್ಯಮಾಕರಣ್ಯ ರಾಜ ಗುರು ಭಾಷದ. ಆಗ ಬೃಹಸ್ಪತ್ಯಾಚಾರ್ಯರು, ಆಯ್ತಪ್ಪ ಹಂಗಿದ್ರೆ ಬರ್ಕೋನ ಹೇಳಿ ಕೇಳು. ಆಕಾಶರಾಜನ ಒಂದು ಪ್ರಾರ್ಥನೆಯಂತೆ ಹೇಳ್ತಾ ಇದ್ದಾರೆ ಗುರುಗಳು, ಅಂದ್ರೆ ಬೃಹಸ್ಪತ್ಯಾಚಾರ ಪತ್ರವನ್ನ ಹೇಗೆ ಬರೀತಾನೆ, ಭಗವಂತನ ಗುಣಗಳನ್ನ ವರ್ಣನೆ ಮಾಡ್ತಾರೆ, ಸತ್ವಗುಣ ರಜೋಗುಣ ತಮೋಗುಣ ಇವೆಲ್ಲವನ್ನ ಮೀರಿದಂತಹ ಅಪ್ರಾಕೃತ ಶರೀರಿಯಾಗಿರುವಂತಹವನು ಭಗವಂತ. ಸ್ವತಂ ಅಪ್ರಾಕೃತಾಯ ನಿತ್ಯಾಯ ಸಚ್ಚಿದಾನಂದ ಮೂರ್ತಗೆ, ಭಗವಂತ ಎಂಥವನು ಅಂತ ತಿಳಿಬೇಕು ಅಂದ್ರೆ ಈ ಘಟ್ಟದಲ್ಲಿ ನಾವು ತಿಳಿಬೇಕು. ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಡ್ತಾರೆ ಭಗವಂತ ಎಂಥವನು ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ನೀರ್ಧೋಕಾನಂದ ಭರಿತ ನಿರ್ವಾಣ ಸುಖಕ್ಕೆ ಆರ್ದ್ರ ಹೃದಯ ತೋರುತ್ತ, ನಿದ್ರೆಯೊಳಿದ್ದ ಬಗು ಪತ್ರ ಪಡಿಸಿ ದೈತ್ಯ ಕ್ಷುದ್ರ ನಂಕೊಳಿಸಿ ಸುಭದ್ರ ಜಗಕ್ಕೆ ಇತ್ತ, ನಿರ್ದಯನಲ್ಲ ಸಮುದ್ರ ಶಯನ ಗೋವರ್ಧನ ಗಿರಿಯನು ಉದ್ಧರಿಸಿದಯದು
वर्धन धनुज विमर्दन लक्ष्मी जनार्दन वर शेषा त्रिनिवास इंथा प्रकोप आनिनो जगदोलगिंथ प्रभु काणिनो अंत भगवंत देवादिदेवते पूजिसल्पडुवंतवनु भगवंत नानु आशीर्वादं करिष्यामि बंधुत्वाते सुरोत्तम नानिल्लि बंधु आद्दरिंद ननगे आशीर्वादवन्नु माड्ता इद्दीनि मावान्नो जागदिंद मात्र ನಿನ್ನ ಮಹಾಮಹಿಮೆಯನ್ನ ಯಾರೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ನಿನ್ನ ಅನುಗ್ರಹದಿಂದ ನಾವೆಲ್ಲ ಸುಖವಾಗಿ ಕ್ಷೇಮವಾಗಿದ್ದೀವಿ. ತದನುಗ್ರಹ ಮಾತ್ರೇಣ ವಸಾಮೋತ್ರೋ ಹರೇ ಪುರೇ ಸರ್ವೇಷಾಂ ಭವತಾಂ ಕ್ಷೇಮಂ ಪತ್ರದ್ವಾರ ನಿಬೋಧಯ. ಇವೆಲ್ಲವನ್ನ ಪತ್ರದಲ್ಲಿ ಬರೆದಿದ್ದಾರೆ. ಚೈತ್ರ ಶುಕ್ಲ ತ್ರಯೋದಶಿ ದಿವಸ ಈ ಪತ್ರವನ್ನ ನಾನು ಬರಿತಾ ಇದ್ದೀನಿ. ಎಲ್ಲವನ್ನ ಹೇಳಿದ್ರು ಆ ಪತ್ರದಲ್ಲಿ. ಕೊನೆಗೊಂದು ಮಾತು ಹೇಳ್ತಾರೆ, ವೈಶಾಖ ಶುದ್ಧ ದಶಮಿ ಶುಕ್ರವಾರೇ ಶುಭೇ ದಿನೇ. ವಿವಾಹವನ್ನು ಯಾವತ್ ಮಾಡ್ಕೊಳ್ಬೇಕು ಅಂದ್ರೆ ವೈಶಾಖ ಶುದ್ಧ ದಶಮಿ ದಿವಸ ಶುಕ್ರವಾರ ಪದ್ಮಾವತಿಯ ಜೊತೆಗೆ ನಿನ್ನ ವಿವಾಹವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ನೀನು ಬಂದು ನಮ್ಮ ಮೇಲೆ ಅನುಗ್ರಹವನ್ನು ಮಾಡಬೇಕು ಅಂತ ಇಷ್ಟೆಲ್ಲ ಪತ್ರವನ್ನು ಬರೆದಿದ್ದಾರೆ. ಬರೆದ ಮೇಲೆ ಇದನ್ನ ಯಾರು ಕೊಡಬೇಕು ಅಂತ ಕೇಳಿದಾಗ ಬೃಹಸ್ಪತ್ಯಾಚಾರ್ಯ ಹೇಳಿದ್ರು, ಕ್ರೋಶ ಮಾತ್ರ ಉಪಾಗಮ್ಯ ಶುಕಂ ವಚನವ್ರವೀ. ಶುಕಾಚಾರ್ಯರಿಗೆ ಕೊಡ್ರಿ, ಅವ್ರು ಕೊಟ್ಬಿಡ್ತಾರೆ. ಏನಕೇನ ಪ್ರಕಾರೇಣ ಕೊಟ್ರು, ಕೊಟ್ಟ ಮೇಲೆ ಶುಕಾಚಾರ್ಯ ಹೊರಟರು. ಹೊರಟ ಕೂಡಲೇ ಸ್ವಲ್ಪ ಹೋಗಿದ್ದಾರೆ ದೂರ. ಮತ್ತೆ ಆಕಾಶರಾಜ ಅವ್ರನ್ನ ಮಾತಾಡಿಸ್ತಾನಂತೆ, ನೋಡಿ ಈ ಪತ್ರ ಕೊಡ್ರಿ, ಕೊಟ್ಟ ಮೇಲೆ ಅಕಸ್ಮಾತ್ ಆಗೇನಾದ್ರೂ ಬೇಡ ಅಂತ ಅಂದಿಗಿಂದಾನು ಶ್ರೀನಿವಾಸ. ಅದಕ್ಕೆ ನೀವೇನ್ ಮಾಡಬೇಕು ಅಂದ್ರೆ ಲಕ್ಷ ಆಗ್ಲಿ ಕೋಟಿ ಆಗ್ಲಿ ಅರ್ಬುದ ಆಗ್ಲಿ ವರದಕ್ಷಿಣೆಯನ್ನ ಕೊಟ್ಟು ನಾನು ವಿವಾಹವನ್ನ ಮಾಡ್ತೀನಿ, ದಯಮಾಡಿ ನಮ್ಮ ಮಗಳನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳಬೇಕು. ಗಮನಾಯ ಮತಿಂಚಕ್ರೆ ಶ್ರೀನಿವಾಸಾಯ ಧೃತಕ್ಷಯ, ದಯವಿಟ್ಟು ನಮ್ಮನ್ನ ಉದ್ಧಾರ ಮಾಡಬೇಕು ಅಂತ ಕೇಳಬೇಕು ನೀವು ಅಂದ ಭಗವಂತ. ಯಾರೋ ಆಕಾಶರಾಜ ಭಗವಂತನಿಗೆ ಅಂದ್ರೆ ಏನಕೇನ ಪ್ರಕಾರೇಣ ತಸ್ಯಂ ಚಿತ್ತಂ ವಶೀಕುರು, ನೀವು ಯಾವ ರೀತಿಯಿಂದಾದ್ರೂ ಪರವಾಗಿಲ್ಲ ಅವನ ಮನಸ್ಸನ್ನ ಗೆಲ್ಲಬೇಕು ಅಂದ್ರೆ ಈ ರೀತಿ ನಡೀತದೆ ಮುಂದೆ ಕಲಿಯುಗದಲ್ಲಿ ಅಂತ ಅವತ್ತು ತೋರಿಸಿದ್ದಾನೆ ಆಕಾಶರಾಜ. ಆಗ್ಲಿ ಅಂತ ಹೊರಟು ಬಂದ್ರು ಶುಕಾಚಾರ್ಯರು. ಬಂದಿದ್ದಾರೆ, ಬಂದು ಸಾಷ್ಟಾಂಗ ನಮಸ್ಕಾರ ಹಾಕ್ತಾರೆ. ಕಾರ್ಯಂ ತವ ದಯಾ ಸಿಂಧೋ ಭಗವಂತನ ಮುಂದೆ ಹೇಳ್ತಾರಂತೆ, ಪಕ್ವಮೇವನ ಸಂಶಯ, ಪಕ್ವನೋ ಅಪಕ್ವನೋ ಅಂದ ಶ್ರೀನಿವಾಸ ಶುಕಾಚಾರ್ಯರನ್ನು ನೋಡಿ. ಆಗ ಶುಕಾಚಾರ್ಯ ಹೇಳ್ತಾರೆ, ನಿಂದ ಯಾವತ್ತು ಅಪಕ್ವ, ಎಲ್ಲ ಪಕ್ವವಾಗಿರುವಂತ ಭಗವಂತ. ನಿನ್ನ ಮಹಾಮಹಿಮೆಯನ್ನ ಸಾಮಾನ್ಯ ಜನ ತಿಳಿದಿಕ್ಕೆ ಸಾಧ್ಯ ಇಲ್ಲ, ನಿನ್ನ ಮಹಾಮಹಿಮೆ ಅತ್ಯದ್ಭುತವಾಗಿರುವಂಥದ್ದು ಅಂತ ಹೇಳಿ ವರ್ಣನೆಯನ್ನ ಮಾಡಿದ್ದಾರೆ. ಅದಾದ ಮೇಲೆ ಭಗವಂತ ಶುಕಾಚಾರ್ಯರಿಗೆ ಹೇಳ್ತಾನೆ, ನ ಕುಲಂಚ ನ ಚ ಗೋತ್ರಂಚ ತೇನ ಜನ್ಮ ಮರಣಂ ಹರೆ ನ ಜರಾ ನ ಚ ರುದ್ದಿಶ್ಚ ನ ಚ ಸ್ಥಾನಂ ನಾಶ್ರಯ. ಭಗವಂತ ಆಡುವಂತಹ ಮಾತು. ಅದಕ್ಕೆ ಶುಕಾಚಾರ್ಯ ಹೇಳ್ತಾರೆ, ಅಲ್ಲ ನನಗೆ ಗೋತ್ರ ಇಲ್ಲ, ಕುಲ ಇಲ್ಲ, ಯಾರು ಇಲ್ಲ, ಆದ್ರೂ ನನ್ನನ್ನ ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದಾನಲ್ಲ ರಾಜ, ನನಗೆ ಕೊಡ್ತೀನಿ ಅಂತ ಅಂದಾನಲ್ಲ ಅಂತ ಅಂದಾಗ ಅದಕ್ಕೆ ಶುಕಾಚಾರ್ಯ ಹೇಳ್ತಾರೆ, ನಿನಗೆ ಯಾರು ಇಲ್ಲಪ್ಪ, ಎಲ್ಲವನ್ನ ಮೀರಿದಂಥವನು ನೀನು ಅಂತ ಹೇಳಿ ಸ್ತೋತ್ರವನ್ನ ಮಾಡುತ್ತಾರೆ. ಇದಾದ ಮೇಲೆ ಸ್ತೋತ್ರ ಮಾಡಿದ ಆದ ಮೇಲೆ ತತ್ಪೃಷ್ಟೇ ಮಹಾಭಾಗಿ ಆ ಪತ್ರವನ್ನ ಕೊಡ್ತಾರೆ. ಪತ್ರವನ್ನ ಓದಿದಾದ ಮೇಲೆ ಆ ಪತ್ರದ ಹಿಂಭಾಗದಲ್ಲಿ ಭಗವಂತ ಅದನ್ನು ಬರೀತಾನೆ. ಮತ್ತೆ ಪತ್ರವನ್ನ ಅಂದ್ರೆ ಮಾವನಿಗೋಸ್ಕರವಾಗಿ, ಪತ್ರಿಕಾ ಲಿಖ್ಯತೆ ವಿಪ್ರ ಮಯಾಕಾಶ ರೂಪಾಯಕ, ನಿನ್ನ ಎಲ್ಲ ಪತ್ರಿಕೆಯನ್ನ ನಾವು ಓದಿದ್ದೀವಿ. ಶ್ರೀನಿವಾಸೇನ ಬಾಲೇನ ಪೋಷ್ಯೇಣ ನೃಪಸತ್ತಮ ಲಿಖ್ಯತೆ ಶ್ರೀನಿವಾಸೇನ ಶುಭ ವಿಜ್ಞಪ್ತಿ ಗರ್ಭಿಣಿ ಎಲ್ಲ ವಿಸ್ತಾರವಾಗಿ ಹೇಳ್ತಾರೆ ಶ್ಲೋಕದಲ್ಲಿ. ವೈಶಾಖ ಶುದ್ಧ ದಶಮಿ ಶುಕ್ರವಾರೇ ಮಹೋತ್ಸವೇ ಅಂಗೀಕರೋಮಿ ರಾಜೇಂದ್ರ ಕನ್ಯಾಂ ತವ ಮಹೀಪತೆ, ನಿನ್ನ ಮಗಳನ್ನ ನಾನು ಅವತ್ತಿನ ದಿವಸ ನೀವು ನಿರ್ಧಾರ ಮಾಡಿರುವಂತಹ ದಿವಸದಲ್ಲಿ ಶುಭ ಮುಹೂರ್ತದಲ್ಲಿ ನಾನು ಬಂದು ಅವಶ್ಯವಾಗಿ ಸ್ವೀಕಾರವನ್ನು ಮಾಡ್ತೀನಿ ಅಂತ ಹೇಳಿ ಪುನಃ ಆ ಪತ್ರವನ್ನು ಬರೆದು ಭಗವಂತ ಕೊಟ್ಟು ಕಳಿಸಿದ್ದಾನೆ. ಈ ಕಡೆ ಯಾವಾಗ ಶುಕಾಚಾರ್ಯ ಆ ಕಡೆ ಹೋದ್ರು ಬಕುಲಾದೇವಿ ಬಂದಿದ್ದಾಳೆ. ಬಕುಲಾದೇವಿಯನ್ನ ಕೇಳ್ತಾನೆ ಭಗವಂತ, ಏನಾಯ್ತು ಕೆಲಸ
इल्ला नंदेनु केलस इल्ले इल्ला नारायण आश्रम दिंता धर्मदीवी अंत बंदो अवड़ेलो नंदेन केस नान हम कूड़ेकार अंत भगवंतन बकुलादेवी अवती अध्याय अध्याय ना नोड़ी इन हे अध्याय भगवंत ऐन मुंदे अद्वान नाड़ने दिवस प्रयत्न।